ದೇವರಾಜೇಗೌಡ ಇತ್ತೀಚಿನ ದಿನಗಳಲ್ಲಿ ಸಖತ್ ಫೇಮಸ್ ಆದಂತಹ ಹೆಸರು. ಪ್ರಜ್ವಲ್ ರೇವಣ್ಣನ ಪೆನ್ಡ್ರೈವ್ ಕೇಸಲ್ಲಿ ಮುನ್ನೆಲೆಗೆ ಬಂದಂತ ವ್ಯಕ್ತಿ ಅಂಡ್ ಪೆನ್ಡ್ರೈವ್ ವಂಚಿದ ಕೇಸಲ್ಲಿ ಈಗ SIT ಅರೆಸ್ಟ್ ಆಗಿ ಜೈಲು ಸೇರಿದ್ದಾರೆ. ಎಲ್ಲರ ಮೇಲೂ ಒಂದೇ ಸಮನೆ ವಾಗ್ದಾಳಿ ಮಾಡ್ತಾ ಸೀಕ್ರೆಟ್ ಆಡಿಯೋ ಫೈಲ್ಗಳನ್ನ ರಿಲೀಸ್ ಮಾಡ್ತಾ ಇಡೀ ಸೋಷಿಯಲ್ ಮೀಡಿಯಾವನ್ನೇ ಶೇಕ್ ಮಾಡಿದಂತಹ ಈ ದೇವರಾಜೇಗೌಡ ಅಸಲು ಯಾರು? ಮೊದಲ ಹೆಂಡತಿಗೆ ಕೈಕೊಟ್ಟು ಎರಡನೇ ಮದುವೆಯಾದಂತ ಈತ ಕೋಟೆಗಳಲ್ಲೇ ಬಾಳುವಂತ ಕುಳ ಆಗಿದ್ದೇಗೆ? ಹಾಗೇನೆ ಪ್ರಜ್ವಲ್ ಪೆನ್ಡ್ರೈವ್ ಕೇಸಲ್ಲಿ ಈತನ ಪಾತ್ರವೇನು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅಂಡ್ ಅದಕ್ಕೆ ಮೊದಲು ನಮ್ಮ ಇನ್ಫೋಗುರು ಕನ್ನಡ ಚಾನೆಲ್ ಅನ್ನ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಂಡ್ಬಿಡಿ. ಫ್ರೆಂಡ್ಸ್, ಹಾಸನದ ಹೊಳೆ ನರಸೀಪುರ ಮೂಲದವರಾದಂತಹ ಈ ದೇವರಾಜೇಗೌಡ ಆ ತಾಲೂಕಿನ ಕಾಮಸಮುದ್ರ ಗ್ರಾಮದವರು. 1976 August 14 ಹುಟ್ಟಿದವರಾದ್ದರಿಂದ ಇವರ ವಯಸ್ಸು 47-48 ಇರಬಹುದು. ತಂದೆ ಲೇಟ್ ಗುಂಡೇಗೌಡ, ತಾಯಿ ಉಚ್ಚಮ್ಮ. ಹೆಂಡಿ ದಂಪತಿಯ 6 ಮಕ್ಕಳಲ್ಲಿ ಕೊನೆಯವರು ಈ ದೇವರಾಜೇಗೌಡ. ಇನ್ನು ಇವರ ಒಡಹುಟ್ಟಿದವರಲ್ಲಿ ಒಬ್ಬ ಅಣ್ಣ ಇದ್ದಾನೆ ಮತ್ತು 4 ಜನ ಅಕ್ಕಂದ್ರಿದ್ದಾರೆ. ಹಾಗೆಯೇ ಒಕ್ಕಲಿಗ ಸಮುದಾಯಕ್ಕೆ ಸೇರಿದವರಾದಂತಹ ಇವರ ಫ್ಯಾಮಿಲಿ ತುಂಬಾ ಸಂಕಷ್ಟದಿಂದ ಆ ಕಾಲದಲ್ಲಿ ಜೀವನವನ್ನ ನಡೆಸ್ತಾ ಇತ್ತು. ಆದರೆ ದೇವರಾಜೇಗೌಡ 9 ವರ್ಷದವರಾಗಿದ್ದಾಗ ಅವರ ತಂದೆಯಾದಂತಹ ಗುಂಡೇಗೌಡ ಸತ್ತು ಹೋಗ್ತಾರೆ. ಆನಂತರ ತಾಯಿಯಾದಂತಹ ಉಚ್ಚಮ್ಮ ತುಂಬಾ ಕಷ್ಟಪಟ್ಟು ದುಡಿದು ಮಕ್ಕಳನ್ನ ಸಾಕಿ ಬೆಳೆಸ್ತಾರೆ. ಇನ್ನು ಆ ಕಾಲದಲ್ಲಿ ದಿನಕ್ಕೆ 2 ಹೊತ್ತು ಊಟ ಮಾಡ್ತಾ ತುಂಬಾ ಕಷ್ಟದಲ್ಲೇ ಅವರ ಊರಿನಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಣವನ್ನು ಮುಗಿಸ್ತಾರೆ ಈ ದೇವರಾಜೇಗೌಡ. ಜೊತೆಗೆ ಪಕ್ಕದೂರು ಹಳೇಕೋಟೆಯಲ್ಲಿ ಹೈಸ್ಕೂಲ್ ಶಿಕ್ಷಣವನ್ನು ಪಡೆದುಕೊಳ್ತಾರೆ. ಹೇಳಬೇಕಂದ್ರೆ ಆ ಕಾಲದಲ್ಲಿ SSLCಯಲ್ಲಿ ಪಾಸ್ ಆದಂತಹ ಊರಿನ 4-6 ಜನ ಹುಡುಗರಲ್ಲಿ ಇವರು ಕೂಡ ಒಬ್ರು. ಆದ್ರೆ ಅವರ ಕಾಲೇಜಿಗೆ ಹೋಗುವಂತ ಆಸೆಗೆ ಅವರ ಮನೆಯಲ್ಲಿದ್ದಂತ ಬಡತನ ತಣ್ಣೀರು ಸುಡಿದು ಬಿಡುತ್ತೆ. ಹೀಗಾಗಿ ತಮ್ಮ ಮನೆ ಪರಿಸ್ಥಿತಿಯನ್ನು ಅರಿತುಕೊಂಡಂತಹ ದೇವರಾಜೇಗೌಡ ತನ್ನ 16-17 ವಯಸ್ಸಿನಲ್ಲಿ ಹೊಳೆ ನರಸೀಪುರದ ಕಾಮಸಮುದ್ರದಿಂದ ಬೆಂಗಳೂರಿಗೆ ಹೋಗಿ ಬದುಕಬೇಕು ಅಂತ ಡಿಸೈಡ್ ಆಗ್ತಾರೆ. ಹೀಗಾಗಿ ಏನೇನೋ ಕಷ್ಟಪಡ್ತಾ ಅವರಿವರ ಹತ್ರ ಡ್ರಾಪ್ ಅನ್ನ ತೆಗೆದುಕೊಂಡು ಮೆಜೆಸ್ಟಿಕ್ ಅನ್ನ ತಲುಪಿಕೊಳ್ತಾರೆ. ಆದ್ರೆ ಇಷ್ಟು ದೊಡ್ಡದಾದಂತಹ ನಗರ ಮತ್ತು ಸಂಪೂರ್ಣ ಅಪರಿಚಿತರೆ ತುಂಬಿರುವಂತ ಈ ಸಿಟಿಯಲ್ಲಿ ತಾನೇಕಪ್ಪ ಬದುಕೋದು ಅನ್ನುವಂತ ಭಯ ಶುರುವಾಗುತ್ತೆ. ಆದ್ರೆ ಹೊಟ್ಟೆ ಹಸಿವು ಕೇಳಬೇಕಲ್ವಾ, ಹಾಗಾಗಿ ಬೆಂಗಳೂರಲ್ಲಿ ಏನಾದ್ರೂ ಮಾಡಬೇಕು ಅನ್ಕೊಳ್ತಾರೆ. ಅಂಡ್ ಅದೇ ಟೈಮಲ್ಲಿ ಅವನ ಹತ್ರಕ್ಕೆ ಬಂದಂತಹ ಹೋಟೆಲ್ ಮಾಲೀಕರೊಬ್ಬರು ಅವನನ್ನ ಕರ್ಕೊಂಡೋಗಿ ಊಟವನ್ನು ಕೊಡ್ತಾರೆ. ಜೊತೆಗೆ ಹೋಟೆಲ್ನಲ್ಲಿ ಪ್ಲೇಟ್ಗಳನ್ನು ತೊಳೆಯುವಂತ ಕೆಲಸಕ್ಕೆ ಫಿಕ್ಸ್ ಮಾಡ್ತಾರೆ. ಆ ದಿನ ಪೂರ್ತಿ ಆ ಹೋಟೆಲ್ನಲ್ಲಿ ಕೆಲಸ ಮಾಡಿದಂತಹ ದೇವರಾಜೇಗೌಡ ತಾನಿಲ್ಲೇ ಇದ್ರೆ ಮುಂದೆ ಬೆಳೆಯೋದಕ್ಕೆ ಆಗಲ್ಲ ಅನ್ಕೊಂಡು ಅದೇ ದಿನ ರಾತ್ರಿ KR ಪುರಂನಲ್ಲಿನ ಹೋಟೆಲ್ ಅನ್ನು ಬಿಟ್ಟು VV ಪುರಂಗೆ ಬರ್ತಾರೆ ಮತ್ತು ಅಲ್ಲೇ ಇದ್ದಂತ ರಾಘವೇಂದ್ರ ಟ್ರಾವೆಲ್ಸ್ನಲ್ಲಿ ಕೆಲಸವನ್ನು ಕೇಳಿ ಅಲ್ಲಿ ಕೆಲಸಕ್ಕೆ ಜಾಯಿನ್ ಆಗ್ತಾರೆ. ನಂತರ ಅಲ್ಲಿದ್ದುಕೊಂಡೇ ಚುರುಕಾಗಿ ಕೆಲಸ ಮಾಡ್ತಾ ಮಾಡ್ತಾ ಮಾಲೀಕರ ವಿಶ್ವಾಸವನ್ನು ಗಳಿಸ್ತಾರೆ. ಇನ್ನು ರಾಘವೇಂದ್ರ ಟ್ರಾವೆಲ್ಸ್ನಲ್ಲಿ ಬೆಳಗ್ಗೆ ಮತ್ತು ಸಾಯಂಕಾಲ ಮಾತ್ರ ಕೆಲಸ ಇರ್ತಾ ಇದ್ದಿದ್ದರಿಂದ ಆ ನಡುವೆ ಖಾಲಿ ಇರುವಂತ ಟೈಮಲ್ಲಿ ಏನ್ ಮಾಡೋದು ಅನ್ಕೊಂಡು MG ರಸ್ತೆಯಲ್ಲಿರುವಂತಹ ವಿಜಯಲಕ್ಷ್ಮಿ ಸಿಲ್ಕ್ಸ್ ಅಂಡ್ ಸ್ಯಾರೀಸ್ನಲ್ಲಿ ಪಾರ್ಟ್ ಟೈಮ್ ಜಾಬ್ಗೆ ಸೇರಿಕೊಳ್ತಾರೆ. ಇನ್ನು ಅಲ್ಲೂ ಕೂಡ ಆತ ನಿಯತ್ತಾಗಿ ಕೆಲಸ ಮಾಡ್ತಾ ಹೋಗಿದ್ದರಿಂದ ಅದನ್ನು ನೋಡ್ತಾ ಇದ್ದಂತಹ ಅಂಗಡಿಯ ಮಾಲೀಕರು ಅವನನ್ನ ಕಾಲೇಜಿಗೆ ಸೇರಿಸ್ತಾರೆ. ಆ ನಂತರದ ದಿನಗಳಲ್ಲಿ ದೇವರಾಜೇಗೌಡರಿಗೆ SRS ಟ್ರಾವೆಲ್ಸ್ನ ರಾಜಶೇಖರ್ ಅವರ ಪರಿಚಯವಾಗುತ್ತೆ. ಇನ್ನು ರಾಘವೇಂದ್ರ ಟ್ರಾವೆಲ್ಸ್ನಲ್ಲಿ ಇರುವಾಗಲೇ ದೇವರಾಜೇಗೌಡ ಡ್ರೈವಿಂಗ್ ಅನ್ನು ಕೂಡ ಕಲಿತುಕೊಂಡಿರ್ತಾರೆ. ಹೀಗಾಗಿ SRS ಟ್ರಾವೆಲ್ಸ್ನ ಮಾಲೀಕರು ದೇವರಾಜೇಗೌಡರನ್ನ ತನ್ನ ಪರ್ಸನಲ್ ಡ್ರೈವರ್ ಆಗಿ ಇಟ್ಟುಕೊಳ್ತಾರೆ. ಆಮೇಲೆ SRS ನ ಮಾಲೀಕರು ಇನ್ಫೋಸಿಸ್ನಲ್ಲಿ ತಮ್ಮ ಟ್ರಾವೆಲ್ಸ್ ಏಜೆನ್ಸಿಯನ್ನು ಓಪನ್ ಮಾಡಿ ಅದರ ಜವಾಬ್ದಾರಿಯನ್ನ ದೇವರಾಜೇಗೌಡರಿಗೆ ಒಪ್ಪಿಸ್ತಾರೆ. ಇನ್ನು ದೇವರಾಜೇಗೌಡರ ಫ್ಯಾಮಿಲಿ ವಿಷಯಕ್ಕೆ ಬರೋದಾದ್ರೆ 1996-97 ಅಂದ್ರೆ ತಮ್ಮ 21-22 ವಯಸ್ಸಿನಲ್ಲಿ ತಮ್ಮದೇ ಊರಿನ ಭಾಗ್ಯ ಎಂಬುವರನ್ನ ಮದುವೆ ಆಗ್ತಾರೆ. ಇನ್ನು ಅದಾಗಲೇ ಬೆಳೀತಾ ಬೆಳೀತಾ ದೇವರಾಜೇಗೌಡರು ಆ ನಂತರ ರಿಯಲ್ ಎಸ್ಟೇಟ್ ಕ್ಷೇತ್ರಕ್ಕೆ ಧುಮುಕಿರ್ತಾರೆ ಮತ್ತಲ್ಲಿ ಚೆನ್ನಾಗಿ ಬಿಸ್ನೆಸ್ ಗಳನ್ನ ಮಾಡ್ತಾ ಮಾಡ್ತಾ ಕೋಟಿಗಳನ್ನ ಗುಡ್ಡೆ ಹಾಕೊಂಡಿರ್ತಾರೆ. ಸೊ ಹೀಗಾಗಿ ದೇವರಾಜೇಗೌಡ ರಾಜಕೀಯದ ಅರಂಗೇಟ್ರಂಗೆ ತಯಾರಾಗ್ತಾರೆ, ಅದು ಕೂಡ ಕಾಂಗ್ರೆಸ್ ಪಕ್ಷದ ಮೂಲಕ. ಆವತ್ತಿನ ಹಾಸನದ ಸಂಸದ ಮತ್ತು ಕಾಂಗ್ರೆಸ್ ನಾಯಕರಾದಂತಹ G.ಪುಟ್ಟಸ್ವಾಮಿಗೌಡರು ದೇವರಾಜೇಗೌಡರಲ್ಲಿರುವಂತಹ ಹೋರಾಟದ ಗುಣಗಳನ್ನು ಗಮನಿಸಿ 1999 ಕಾಂಗ್ರೆಸ್ ಪಕ್ಷಕ್ಕೆ ಕರ್ಕೊಂಡು ಬಂದು ಪ್ರಾಥಮಿಕ ಸದಸ್ಯತ್ವವನ್ನು ಕೊಡಿಸ್ತಾರೆ. ಆಮೇಲೆ ದೇವರಾಜೇಗೌಡ ಗಂಡಸಿ ಶಿವರಾಮ್ ಅಥವಾ B.ಶಿವರಾಮ್ ಅವರ ಗರಡಿಯಲ್ಲಿ ಬೆಳೀತಾರೆ. ಹಾಗೇನೆ ತಾಲೂಕು ಕಾಂಗ್ರೆಸ್ನ ಅಧ್ಯಕ್ಷರಾಗ್ತಾರೆ. ಅಂಡ್ ನಂತರದ ದಿನಗಳಲ್ಲಿ ಹಾಸನ ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರಾಗ್ತಾರೆ. ಜೊತೆಗೆ ಕಾಂಗ್ರೆಸ್ ಪಕ್ಷದ ಪ್ರಧಾನ ಕಾರ್ಯದರ್ಶಿಯಾಗಿಯೂ ಕೆಲಸ ಮಾಡ್ತಾರೆ. ಸೊ ಫ್ರೆಂಡ್ಸ್, ಇದಿಷ್ಟು ದೇವರಾಜೇಗೌಡ ಬೆಳೆದು ಬಂದ ರೀತಿಯಾದರೆ ಆ ನಂತರ ಅವರ ಮತ್ತು ರೇವಣ್ಣ ಫ್ಯಾಮಿಲಿಯ ನಡುವಿನ ಪೊಲಿಟಿಕಲ್ ಬ್ಯಾಟಲ್ ಶುರುವಾಗದು 2004-5 ಹಾಸನದ ಪಡವಲೈಪೆ ಎಂಬ ಗ್ರಾಮದಲ್ಲಿ ದೇವರಾಜೇಗೌಡರ ತಾಯಿ ಉಚ್ಚಮ್ಮ ಅವರ ಫ್ಯಾಮಿಲಿಯ ಜಮೀನು ಇರುತ್ತೆ. ಆದರೆ ಅದೆಲ್ಲವನ್ನೂ ಕೂಡ ರೇವಣ್ಣನ ಫ್ಯಾಮಿಲಿ ಬರೆಸಿಕೊಳ್ತು ಅನ್ನೋದು ದೇವರಾಜೇಗೌಡರ ಆರೋಪ. ಸೊ ಇಲ್ಲಿಂದ ದೇವರಾಜೇಗೌಡ ವರ್ಸಸ್ ರೇವಣ್ಣ ಫ್ಯಾಮಿಲಿಯ ಪೊಲಿಟಿಕಲ್ ವಾರ್ ಶುರುವಾಗ್ತಾ ಹೋಗುತ್ತೆ. ಇನ್ನು ಹಾಸನದಲ್ಲಿ JDS ಪಕ್ಷ ಮತ್ತು ರೇವಣ್ಣನ ಫ್ಯಾಮಿಲಿಯವರದ್ದೇ ಪಾರುಪತ್ಯ. ಆದರೆ
ಆದ್ರೆ ಅದೇ ಟೈಮಲ್ಲಿ ಕಾಂಗ್ರೆಸ್ ನಿಂದ ಪ್ರವರ್ಧಮಾನಕ್ಕೆ ಬರ್ತಾ ಇದ್ದಂತಹ ದೇವರಾಜೇಗೌಡರನ್ನ ಮೀಟ್ ಆಗ್ತಾರೆ ರೇವಣ್ಣ. ಜೊತೆಗೆ ಅವರು ದೇವರಾಜೇಗೌಡರನ್ನ ಕಾಂಗ್ರೆಸ್ ನಿಂದ ಹೊರಕ್ಕೆ ಬರುವಂತೆ ಒತ್ತಾಯ ಮಾಡ್ತಾರೆ. ಆದ್ರೆ ತನ್ನ ತಾಯಿ ಆಸ್ತಿಯನ್ನ ಎಚ್ ಡಿ ದೇವೇಗೌಡ ಅವರ ಫ್ಯಾಮಿಲಿ ಕಿತ್ಕೊಂಡಿದ್ದೆ ಅನ್ನುವಂತಹ ಜಿದ್ದಿನಲ್ಲಿದ್ದಂತಹ ದೇವರಾಜೇಗೌಡ ರೇವಣ್ಣನ ಮಾತಿಗೆ ಒಪ್ಪಿಕೊಳ್ಳಲಿಲ್ಲ. ಹೀಗಾಗಿ ಆತ ವರದಕ್ಷಿಣೆ ಕಿರುಕುಳದ ಕೇಸಲ್ಲಿ ಜೈಲನ್ನ ಸೇರ್ತಾರೆ. ಇನ್ನು ದೇವರಾಜೇಗೌಡ ಹೇಳುವ ಪ್ರಕಾರ ಗಂಡ ಹೆಂಡತಿಯ ಮೇಲೆ ಸಣ್ಣ ಪುಟ್ಟ ಜಗಳ ಮುನಿಸುಗಳು ಇದ್ದೇ ಇರ್ತವೆ. ಆದ್ರೆ ರೇವಣ್ಣನ ಮಾತನ್ನ ಕೇಳದೆ ಹೋಗಿದ್ದರಿಂದ ರೇವಣ್ಣನ ಕುಟುಂಬ ನಮ್ಮ ಫ್ಯಾಮಿಲಿ ವಿಷಯಕ್ಕೆ ಎಂಟ್ರಿ ಕೊಡ್ತು. ಆದ್ರೆ ನಮ್ಮ ಫ್ಯಾಮಿಲಿಯಲ್ಲಿ ಆಗ್ತಾ ಇದ್ದಂತಹ ಸಣ್ಣ ಪುಟ್ಟ ಜಗಳಗಳನ್ನೇ ನೆಪ ಮಾಡಿಕೊಂಡು ದೇವರಾಜೇಗೌಡರ ಪತ್ನಿ ಭಾಗ್ಯ ತನ್ನ ಗಂಡನ ವಿರುದ್ಧ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಅನ್ನ ದಾಖಲಿಸುವಂತೆ ಮಾಡಿದ್ರು. ಸೊ ಅದರಿಂದಾಗಿನೇ ನಾನು 13 ದಿನಗಳ ಕಾಲ ಜೈಲಲ್ಲಿ ಇರಬೇಕಾಯ್ತು ಅಂತ ಆರೋಪ ಮಾಡ್ತಾರೆ. ಆನಂತರ ನಮ್ಮ ಸಮಾಜದ ಹಲವಾರು ಹಿರಿಯರ ರಾಜಿ ಸಂಧಾನದಿಂದ ನಾನು ಜೈಲಿಂದ ಹೊರಕ್ಕೆ ಬಂದೆ. ಅಂಡ್ ಆಮೇಲೆ ಪತ್ನಿಯೊಂದಿಗೆ ರಾಜಿಯಾಗಿ ಅವರೊಂದಿಗೆ ಸಂಸಾರ ನಡೆಸೋದಕ್ಕೆ ಶುರು ಮಾಡಿದ್ರು. ಆದ್ರೆ ಅವರೊಳಗೆ ಇದ್ದಂತ ರೇವಣ್ಣನ ಫ್ಯಾಮಿಲಿಯ ಮೇಲಿನ ಸಿಟ್ಟು ಮತ್ತಷ್ಟು ಹೆಚ್ಚಾಗ್ತಾ ಹೋಯ್ತು. ಆನಂತರ ದೇವರಾಜೇಗೌಡರಿಗೆ ಒಂದು ವಿಷಯ ಚೆನ್ನಾಗಿ ಅರ್ಥವಾಯ್ತು. ರೇವಣ್ಣನ ಫ್ಯಾಮಿಲಿಯನ್ನ ಎದುರಿಸಬೇಕಂದ್ರೆ ಚೆನ್ನಾಗಿ ದುಡ್ಡಿರಬೇಕು ಮತ್ತು ಪವರ್ ಇರಬೇಕು ಅಂತ. ಹೀಗಾಗಿ ಅವರು ಒಂದು ದೊಡ್ಡ ಫ್ಯಾಮಿಲಿಯ ವಿರುದ್ಧ ಹೋರಾಡೋದಕ್ಕಾಗಿನೇ ಲಾ ಓದೋದಕ್ಕೆ ಶುರು ಮಾಡಿದ್ರು. ಮತ್ತು 2017 ಬೆಂಗಳೂರಿನ ಸರ್ವೋದಯ ಲಾ ಕಾಲೇಜಿನಿಂದ ಕಾನೂನು ಪದವಿಯನ್ನ ಪಡ್ಕೊಂಡ್ರು. ಜೊತೆಗೆ ಅವರು ಅನೇಕ ಬಾರಿ ಮೀಡಿಯಾಗಳ ಮುಂದೆ ಹೇಳ್ಕೊಂಡಿದ್ದಾರೆ, ನಾನು ಲಾಯರ್ ಆಗಿದ್ದೆ ರೇವಣ್ಣನ ಫ್ಯಾಮಿಲಿ ವಿರುದ್ಧ ಹೋರಾಡೋದಕ್ಕೆ ಅಂತ. ಹಾಗೇನೆ ರೇವಣ್ಣನ ಫ್ಯಾಮಿಲಿಯ ವಿರುದ್ಧದ ಹಲವಾರು ಕೇಸ್ಗಳಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ. ಸೊ ಆನಂತರ ದೇವರಾಜೇಗೌಡ ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ತೊಡಗಿಕೊಳ್ತಾರೆ. ಆ ಮೂಲಕ ಹಲವಾರು ಘಟಾನುಘಟಿ ನಾಯಕರು ಇವರ ಸಂಪರ್ಕಕ್ಕೆ ಬರ್ತಾರೆ. ಜೊತೆಗೆ ರಿಯಲ್ ಎಸ್ಟೇಟ್ ಬಿಸ್ನೆಸ್ ನಲ್ಲಿ ದೇವರಾಜೇಗೌಡ ಹಂತ ಹಂತವಾಗಿ ಬೆಳೀತಾ ಹೋದ್ರು. ಬೀದಿ ಬಿಕಾರಿಯಂತೆ ತುತ್ತು ಅನ್ನಕ್ಕಾಗಿ ಪರದಾಡ್ತಾ ಇದ್ದಂತ ದೇವರಾಜೇಗೌಡ ಈಗ ಕೋಟ್ಯಾಧಿಪತಿ ದೇವರಾಜೇಗೌಡ. ಇನ್ನು ದೇವರಾಜೇಗೌಡರ ಫ್ಯಾಮಿಲಿ ವಿಷಯಕ್ಕೆ ಮತ್ತೆ ಬರೋದಾದ್ರೆ, ದೇವರಾಜೇಗೌಡ ಮತ್ತು ಪತ್ನಿ ಭಾಗ್ಯ ನಡುವೆ ಏನೇ ರಾಜಿ ಸಂಧಾನ ಸೂತ್ರಗಳು ನಡೆದು ಹೋದ್ರೂ ಕೂಡ ಅವರಿಬ್ಬರ ನಡುವಿನ ಸಂಬಂಧ ಸುಧಾರಿಸಲೇ ಇಲ್ಲ. ಹೀಗಾಗಿ ಅವರಿಬ್ಬರು 2010 ಡಿವೋರ್ಸ್ ಪಡ್ಕೊಂಡ್ರು. ಇನ್ನು ಈ ದಂಪತಿಗೆ 3 ಮಕ್ಕಳಿದ್ದರೆ, ಅವರಲ್ಲಿ 2 ಗಂಡು ಮಕ್ಕಳು, ಒಬ್ಬಳು ಹೆಣ್ಣು ಮಗಳು. ಒಬ್ಬ ಮಗ UPSCಗೆ ಪ್ರಿಪೇರ್ ಆಗ್ತಾ ಇದ್ರೆ ಇನ್ನೊಬ್ಬ ಮಗ ಲಾ ಪ್ರಾಕ್ಟೀಸ್ ಮಾಡ್ತಾ ಇದ್ದಾನೆ, ಮತ್ತು ಮಗಳು ಸಾಫ್ಟ್ವೇರ್ ಇಂಜಿನಿಯರ್. ಇನ್ನು ಮೊದಲ ಪತ್ನಿ ಭಾಗ್ಯ ಅವರಿಗೆ ಡಿವೋರ್ಸ್ ಕೊಟ್ಟಂತಹ ದೇವರಾಜೇಗೌಡ ತನ್ನ ಕಸಿನ್ ಸಿಸ್ಟರ್ ಮಗಳಾದಂತಹ ಶ್ವೇತಾ ಎಂಬುವರನ್ನ ಮದುವೆಯಾಗಿದ್ದಾರೆ. ಮತ್ತೆ ಅವ್ರು ಹೇಳ್ತಾರೆ, ಈಕೆ ನನ್ನ ಬದುಕಿಗೆ ನೆರವಾಗೋದಲ್ಲದೆ ನನ್ನ ಮಕ್ಕಳಿಗೂ ಕೂಡ ಆಶ್ರಯವಾದ್ಲು. ಹೆಣ್ಣು ನನ್ನ ಮಕ್ಕಳಿಗೋಸ್ಕರ ತನ್ನ ತಾಯ್ತನವನ್ನ ತ್ಯಾಗ ಮಾಡಿದ್ಲು ಅಂತ ದೇವರಾಜೇಗೌಡ ಹೇಳ್ಕೊಳ್ತಾರೆ. ಇನ್ನು ದೇವರಾಜೇಗೌಡ ರೇವಣ್ಣನ ಫ್ಯಾಮಿಲಿಯ ಮೇಲಿನ ಜಿದ್ದಿನಿಂದ ವಿಧಾನಸಭೆ ಎಲೆಕ್ಷನ್ ಬಂದಾಗಲೆಲ್ಲವೂ ಹೊಳೆ ನರಸೀಪುರ ಕ್ಷೇತ್ರದಿಂದ ಕಾಂಗ್ರೆಸ್ ಟಿಕೆಟ್ ಅನ್ನ ಕೇಳ್ತಾ ಇದ್ರು. ಆದ್ರೆ 2008, 2013 ಮತ್ತು 2018 ಕೂಡ ಅವ್ರಿಗೆ ಕಾಂಗ್ರೆಸ್ ನಿಂದ ಟಿಕೆಟ್ ಸಿಗ್ಲಿಲ್ಲ. ಆದ್ರೆ 2018 ಕಾಂಗ್ರೆಸ್ ಮತ್ತು JDS ಪಕ್ಷಗಳು ಮೈತ್ರಿ ಮಾಡಿಕೊಂಡಿದ್ದರಿಂದ ಮೊದಲೇ ರೇವಣ್ಣನ ಫ್ಯಾಮಿಲಿಯ ಮೇಲೆ ಕತ್ತಿ ಮಸೀತಾ ಇದ್ದಂತಹ ದೇವರಾಜೇಗೌಡ ಕಾಂಗ್ರೆಸ್ ಅನ್ನ ಬಿಟ್ಟು BJPಗೆ ಸೇರ್ಪಡೆಗೊಂಡ್ರು. ಆನಂತರ 2019 ಪ್ರಜ್ವಲ್ ರೇವಣ್ಣ MP ಎಲೆಕ್ಷನ್ ಅಲ್ಲಿ ಗೆದ್ದು ಹಾಸನ ಕ್ಷೇತ್ರದ ಸಂಸದರಾದ್ರು. ಆದ್ರೆ ಎಲೆಕ್ಷನ್ ಕಮಿಟಿಗೆ ನೀಡುವಂತ ಅಫಿಡವಿಟ್ ನಲ್ಲಿ ಪ್ರಜ್ವಲ್ ರೇವಣ್ಣ ತನ್ನ ಎಲ್ಲ ಆಸ್ತಿಗಳನ್ನು ಕೂಡ ಘೋಷಣೆ ಮಾಡಿಕೊಂಡಿಲ್ಲ. ಹಾಗೇನೆ ಕೆಲವೊಂದು ಆಸ್ತಿಗಳನ್ನ ಮುಚ್ಚಿಟ್ಟಿರೋದ್ರಿಂದ ಅವರನ್ನ ಸಂಸದ ಸ್ಥಾನದಿಂದ ಅನರ್ಹ ಮಾಡಬೇಕು ಅಂತ ಹೈಕೋರ್ಟ್ ಮೆಟ್ಟಿಲೇರಿದ್ರು ದೇವರಾಜೇಗೌಡ. ಆನಂತರ 2023 ನಡೆದಂತಹ ವಿಧಾನಸಭಾ ಚುನಾವಣೆಯಲ್ಲಿ ಹೊಳೆ ನರಸೀಪುರ ಕ್ಷೇತ್ರದಿಂದ ದೇವರಾಜೇಗೌಡನಿಗೆ ಟಿಕೆಟ್ ಅನ್ನು ಕೊಡ್ತು BJP ಪಕ್ಷ. ಯಾಕಂದ್ರೆ ಆತ JDS ಪಕ್ಷ ಮತ್ತು ರೇವಣ್ಣನ ಫ್ಯಾಮಿಲಿಯ ವಿರುದ್ಧ ನ್ಯಾಯಾಲಯಗಳಲ್ಲಿ ಹೋರಾಟಗಳನ್ನ ಮಾಡ್ತಾ ಇದ್ದ. ಹೀಗಾಗಿ ದೇವರಾಜೇಗೌಡರಿಗೆ ರೇವಣ್ಣನ ವಿರುದ್ಧವಾಗಿ ನಿಲ್ಲೋದಕ್ಕೆ ಟಿಕೆಟ್ ಅನ್ನ ಘೋಷಣೆ ಮಾಡ್ತು. ಆದ್ರೆ ಚುನಾವಣೆಯ ನಂತರ ರಿಸಲ್ಟ್ ಬಂದಾಗ ದೇವರಾಜೇಗೌಡ 5,000 ಓಟುಗಳನ್ನು ಕೂಡ ತೆಗೆದುಕೊಳ್ಳದೆ ಹೀನಾಯವಾಗಿ ಸೋತು ಹೋಗಿದ್ರು. ಇನ್ನು ಈ ದೇವರಾಜೇಗೌಡ ಕೋಟಿಗಳ ಲೆಕ್ಕದಲ್ಲಿ ಬೆಲೆ ಬಾಳ್ತಾನೆ. 2023 ಎಲೆಕ್ಷನ್ ಕಮಿಟಿಗೆ ಸಲ್ಲಿಸಿರುವಂತಹ ಅಫಿಡವಿಟ್ ನಲ್ಲಿ ತನ್ನ ಆಸ್ತಿ 1,80,000,000 ಎಂದು ಘೋಷಿಸಿಕೊಂಡಿದ್ದಾನೆ, ಮತ್ತು ಸಾಲ 1.4 crore ಅಂತ ಮಾಹಿತಿಯನ್ನ ಕೊಟ್ಟಿದ್ದಾನೆ. ಹಾಗೇನೆ ಆತ ತನ್ನ ಆದಾಯದ ಮೂಲಗಳನ್ನು ಕೂಡ ಉಲ್ಲೇಖ ಮಾಡಿದ್ದು, ಲಾಯರ್ ವೃತ್ತಿಯಿಂದ ಮತ್ತು ರಿಯಲ್ ಎಸ್ಟೇಟ್ ಬಿಸ್ನೆಸ್ ನಿಂದ ಇಷ್ಟೊಂದು ಆಸ್ತಿಪಾಸ್ತಿ ಇದೆ ಅಂತ ಘೋಷಿಸಿಕೊಂಡಿದ್ದಾನೆ. ಪ್ರೆಸೆಂಟ್ ಮೀಡಿಯಾಗಳಲ್ಲಿ ತುಂಬಾ ಪಾಪ್ಯುಲರ್ ಆಗಿ ಹೇಳಿಕೆಗಳನ್ನ ಕೊಡ್ತಾ ಇದ್ದಂತಹ ದೇವರಾಜೇಗೌಡನನ್ನ ಲೈಂಗಿಕ ದೌರ್ಜನ್ಯದ ಕೇಸಲ್ಲಿ ಅರೆಸ್ಟ್ ಮಾಡಿ ಈಗ SIT ಜೈಲಿಗೆ ಕಳಿಸಿದೆ. ಮೊದಲಿನಿಂದಲೂ ಕೂಡ ದೇವರಾಜೇಗೌಡ ರೇವಣ್ಣನ ಫ್ಯಾಮಿಲಿ ವಿರುದ್ಧ ಆರೋಪಗಳನ್ನ ಮಾಡ್ಕೊಳ್ತಾನೆ ಬರ್ತಾ ಇದ್ದ. ಹಾಗೇನೆ ಪ್ರಜ್ವಲ್ ರೇವಣ್ಣನ ಪೆನ್ಡ್ರೈವ್ ವಿಷಯದಲ್ಲಿ ಹಲವಾರು ಹೇಳಿಕೆಗಳನ್ನ ಕೊಟ್ಟಿದ್ದ. ಆದ್ರೆ ಈತನ ವಿರುದ್ಧವೂ ಕೂಡ ಆಡಿಯೋಗಳು ಹೊರಬಂದಿದ್ದರಿಂದ ಮತ್ತು ಲೈಂಗಿಕ ದೌರ್ಜನ್ಯದ ಕೇಸುಗಳು ದಾಖಲಾಗಿದ್ದರಿಂದ ಜೈಲಿಗೆ ಸೇರ್ಕೊಂಡಿದ್ದಾನೆ.